ಒಂದ್ ಕಾಲದಲ್ಲಿ ಒಂದು ಊರಿನಲ್ಲಿ ಟುನಿ ಅನ್ನುವ ಗುಬ್ಬಚ್ಚಿ ಇತ್ತು ಟುನಿ ಆ ಅಲ್ಲಿ ಯಾವ ವಸ್ತುಗಳು ಸಿಗುತ್ತೋ ಅದನ್ನಿಟ್ಕೊಂಡು ವ್ಯಾಪಾರ ಮಾಡ್ತಾ ಇರೋಳು ಮುಂದೆ ಬರೋದು ಬೇಸಿಗೆ ಕಾಲ ಅನ್ನೋದ್ರಿಂದ ಟುನಿ ಜ್ಯೂಸ್ ಶಾಪ್ ಇಡ್ಬೇಕು ಅಂತ ಅಂದ್ಕೊಂಡಿದ್ಲು ಆದ್ರೆ ಅದೇ ಊರಲ್ಲಿ ಚಿಚು ಅನ್ನುವ ಕಾಗೇನು ಜ್ಯೂಸ್ ಶಾಪ್ ಇಟ್ಟು ನಡೆಸ್ತಾ ಇತ್ತು ಹ್ಮ್ ಇವಾಗ ನಾನು ಜ್ಯೂಸ್ ಶಾಪ್ ಓಪನ್ ಮಾಡಿದ್ರೆ ಚಿಚು ಕಾಗೆ ಆಲ್ರೆಡಿ ಜ್ಯೂಸ್ ಶಾಪ್ ಇಟ್ಟಿದೆ ಅವಳು ಏನಂದ್ಕೊಳ್ತಾಳೋ ಏನು ಸರಿ ಪರವಾಗಿಲ್ಲ ಅವರವ್ರ ವ್ಯಾಪಾರ ಅವರವ್ರದು ಏನಾದರೂ ಪ್ರಾಬ್ಲಮ್ ಬಂದರೆ ಆಮೇಲೆ ನೋಡ್ಕೊಳ್ಬೋದು ಹಾಗೆ ಅಂದ್ಕೊಂಡು ಟೊನಿ ಪಟ್ನಕ್ಕೆ ಹೋಗಿ ಒಂದೊಂದು ಮಾವಿನ ಹಣ್ಣುಗಳನ್ನು ಕೂಡ ನೋಡಿ ನೋಡಿ ತುಂಬ ಫ್ರೆಶ್ ಆಗಿರೋ ತರ ಅದನ್ನು ತಗೊಂಡು ಮನೆಗೆ ಬಂದ್ಳು ಮರುದಿನದಿಂದ ಅವಳು ಜ್ಯೂಸ್ ಶಾಪ್ನ ಓಪನ್ ಮಾಡಿದ್ಲು ಯಾವಾಗಲೂ ಅವಳು ಮಾವಿನ ಹಣ್ಣನ್ನ ಫ್ರೆಶ್ ಆಗಿ ಥರ ನೋಡ್ಕೊಳ್ತಾ ಇದ್ಲು ಆದ್ರಿಂದ ಆ ಮ್ಯಾಂಗೋ ಜ್ಯೂಸ್ ರುಚಿ ತುಂಬ ಚೆನ್ನಾಗಿತ್ತು ಕುಡಿದವರು ಎಲ್ಲರೂ ಕೂಡ ಆ ಮ್ಯಾಂಗೋ ಜ್ಯೂಸ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ರು ಆದ್ರಿಂದ ಪಕ್ಷಿಗಳು ಎಲ್ಲರೂ ಕೂಡ ಟುನಿಗು ಬಜೆಯ ಅಂಗಡಿಯನ್ನೇ ಬರ್ತಾ ಇದ್ರು ಆ ಟುನಿ ಒಂದು ಗ್ಲಾಸ್ ಮ್ಯಾಂಗೋ ಜ್ಯೂಸ್ ಕೊಡು ಆಂ ಒಂದು ನಿಮಿಷ ತಗೊಳ್ಳಿ ಕುಡೀರಿ ಅಬ್ಬಾ ಎಷ್ಟು ಅದ್ಭುತವಾಗಿದೆ ಈ ಮ್ಯಾಂಗೋ ಜ್ಯೂಸ್ ರುಚಿ ಇಲ್ಲಿ ತನಕ ನಾನು ಈ ಥರ ಕುಡ್ದಿದ್ದೇ ಇಲ್ಲ ತುಂಬ ಅದ್ಭುತ ಟುನಿ ಟುನಿ ಇನ್ನೊಂದು ಗ್ಲಾಸ್ ಜ್ಯೂಸ್ ಕೊಡ್ತೀಯಾ ಖಂಡಿತ ತಗೊಳ್ಳಿ ಅಬ್ಬಾ ಅದ್ಭುತವಾದ ರುಚಿ ಇದು ತುಂಬ ಥ್ಯಾಂಕ್ಸ್ ಖಂಡಿತ ಪುನಃ ಇಲ್ಲಿಗೆ ಬರ್ಬೇಕು ನೀವು ಅರೆ ನಾನು ಮಾತ್ರ ಅಲ್ಲ ನನಗೆ ಗೊತ್ತಿರೋ ಎಲ್ಲನ ಕೂಡ ನಿನ್ನ ಅಂಗಡಿಗೆ ಕರ್ಕೊಂಡು ಬರ್ತೀನಿ ಹಾಗಂತ ಹೇಳಿ ಲೂಸಿ ಪಾರಿವಾಳ ಅಲ್ಲಿಂದ ಹೋಗ್ಬಿಡ್ತು ಆವಾಗ ಚಿಚ್ಚು ಹ್ಞೂ ಈ ಟುನಿ ಯಾವಾಗ ಜ್ಯೂಸ್ ಶಾಪ್ ಓಪನ್ ಮಾಡೋದ್ಲೋ ಆವಾಗ್ಲಿಂದ ನನ್ನ ಅಂಗಡಿಗೆ ಎಲ್ಲರೂ ಬರೋದನ್ನು ನಿಲ್ಲಿಸೇ ಬಿಟ್ರು ಹೀಗೇನೆ ಹೋದರೆ ಆಮೇಲೆ ನನ್ನ ವ್ಯಾಪಾರ ಅಷ್ಟೇ ನಾನು ನಷ್ಟವಾಗಿ ಮನೇಲಿ ಕೊರಬೇಕು ಈ ವ್ಯಾಪಾರ ಸರಿಯಾಗಿ ನಡಿಬಾರ್ದು ಅವಳು ವ್ಯಾಪಾರನ ಹೇಗಾದರೂ ಮಾಡಿ ನಾನು ಹಾಳು ಮಾಡಲೇಬೇಕು ಆವಾಗಲೇ ನಾನು ಚೆನ್ನಾಗಿರೋದು ಹಾಗಂತ ಅಂದ್ಕೊಂಡು ಚಿಚ್ಚುಕಾಗೆ ತುನಿ ಅಂಗಡಿಯಲ್ಲಿ ಸುಮಾರು ಜನ ಕಸ್ಟಮರ್ಸ್ ಇರುವಾಗ ಅವಳೂ ಜ್ಯೂಸ್ ಕುಡಿಯೋದಕ್ಕೋಸ್ಕರ ಅಲ್ಲಿಗೆ ಬಂದ್ಲೋ ಹ್ಞೂ ತುನಿ ಒಂದು ಗ್ಲಾಸ್ ಮ್ಯಾಂಗೋ ಜ್ಯೂಸ್ ಕೊಡ್ತೀಯಾ ಆ ಖಂಡಿತ ತಗೊಳ್ಳಿ ಕುಡೀರಿ ಹಾಗಂತ ಹೇಳಿ ಜ್ಯೂಸ್ ಕೊಟ್ಟಾಗ ಚಿಚುಕಾಗಿ ಅದನ್ ಕುಡಿದು ತಕ್ಷಣ ಕೆಳಗಡೆ ಬಿದ್ದು ಒದ್ದಾಡ್ತಾರ ನಾಟ್ಕ ಮಾಡ್ತು ಸ್ವಲ್ಪ ಸಮಯದ ನಂತರ ಎದ್ದು ನಿಂತ್ಕೊಂಡು ಏಂಟು ಟುನಿ ಇದು ನಿನ್ನ ಹತ್ರ ಸಿಗೋ ಮ್ಯಾಂಗೋ ಜ್ಯೂಸ್ ತುಂಬಾ ರುಚಿಯಾಗಿರುತ್ತೆ ಅಂತ ಎಲ್ಲರೂ ಹೇಳಿದ್ರು ಅದಕ್ಕೆ ಕುಡಿದು ನೋಡೋಣ ಅಂತ ಬಂದೆ ನೋಡಿದ್ರೆ ನೀನು ರುಚಿಗೋಸ್ಕರ ಅದರಲ್ಲಿ ಕೆಮಿಕಲ್ಸ್ನ ಮಿಕ್ಸ್ ಮಾಡ್ತಾ ಇದೀಯಾ ಒಳ್ಳೇದಾಯ್ತು ಸ್ವಲ್ಪ ಬಿಟ್ಟಿದ್ರೆ ನನ್ನ ಪ್ರಾಣ ಹೋಗ್ತಾ ಇತ್ತು ಹಾಗಂತ ನಾಟಕ ಮಾಡಿತು ಚಿಚುಕಾಗೆ ಆದರೆ ಪಕ್ಷಿಗಳೆಲ್ಲರೂ ಕೂಡ ಚಿಚುಕಾಗೆ ಹೇಳಿದ್ದೆ ನಿಜ ಅಂತ ಅಂದ್ಕೊಂಡಿದ್ರು ಏನ್ ಟುನಿ ಇದು ನಿನಗೆ ಸ್ವಲ್ಪನಾದ್ರೂ ಮನುಷ್ಯತ್ವ ಇದೆಯಾ ನಿನ್ ವ್ಯಾಪಾರಕ್ಕೋಸ್ಕರ ನಮ್ಮ ಆರೋಗ್ಯದ ಜೊತೆ ನೀನು ಚಿಚಿ ಹಾಗಂತ ಹೇಳಿ ಪಕ್ಷಿಗಳೆಲ್ಲರೂ ಕೂಡ ಟುನಿಗುಬ್ಬಚ್ಚಿನ ಬೈದು ಅಲ್ಲಿಂದ ಹೋಗ್ಬಿಟ್ರು ಟುನಿಗುಬ್ಬಚ್ಚಿ ಅವಳು ಮಾಡದೇ ಇರುವ ತಪ್ಪಿಗೆ ಶಿಕ್ಷೆನ ಅನುಭವಿಸ್ತಾ ಇದ್ಲು ಅವಳು ಯಾವುದೇ ತಪ್ಪು ಮಾಡಿಲ್ಲ ಅಂದ್ರೂ ಕೂಡ ಪಕ್ಷಿಗಳೆಲ್ಲರೂ ಹೀಗೆ ಮಾಡೋದನ್ನು ನೋಡಿ ಅವಳು ತುಂಬಾನೇ ಬೇಜಾರ್ ಮಾಡ್ಕೊಳ್ತಾ ಇದ್ಳು ಆ ದಿನದಿಂದ ಪಕ್ಷಿಗಳು ಎಲ್ಲರೂ ಕೂಡ ಚಿಚುಕಾಗಿಯ ಅಂಗಡಿಗೆನೇ ಇದ್ರು ಚಿಚು ಮ್ಯಾಂಗೋ ಜ್ಯೂಸ್ ಕೊಡು ಆ ತಗೊಳ್ಳಿ ಈ ಮ್ಯಾಂಗೋ ಜ್ಯೂಸ್ ತುಂಬ ರುಚಿಯಾಗಿರುತ್ತೆ ಅರೆ ಏನಿದು ತುಂಬ ಹುಳಿಯಾಗಿದೆ ಫ್ರೆಶ್ ಆಗಿಲ್ವಾ ಹಣ್ಣು ನಾನು ರುಚಿಗೋಸ್ಕರ ಕೆಮಿಕಲ್ಸ್ ಯಾವುದು ಮಿಕ್ಸ್ ಮಾಡಲ್ಲ ನಾನು ಕೊಡೋದು ಫುಲ್ ಪ್ಯೂರಾದ ಮ್ಯಾಂಗೋ ಜ್ಯೂಸು ಓಹೋ ಹೌದಾ ಸರಿ ಸರಿ ತಗೋ ಹಣ ಪಾಪ ಇಷ್ಟು ದಿನ ಆದರೂ ಕೂಡ ತುನಿಗುಬ್ಬಚ್ಚಿಯ ಶಾಪಿಗೆ ಯಾರೂ ಬರಲೇ ಇಲ್ಲ ಆದ್ರಿಂದ ಟುನಿ ತುಂಬಾ ಬೇಜಾರು ಮಾಡ್ಕೊಂಡ್ಳು ತನ್ನ ಗೆಳತಿಯಾದ ಮಹಿ ಹತ್ರ ಈ ವಿಷಯ ಹೇಳಬೇಕು ಅಂತ ಹೋದ್ಲ ಮಹಿ ನೀ ನನಗೊಂದು ಸಹಾಯ ಮಾಡಬೇಕು ಹೌದಾ ಏನ್ ಟುನಿ ಏನದು ಆವಾಗ ಟುನಿ ನಡೆದ ಎಲ್ಲ ವಿಷಯವನ್ನ ಹೇಳಿದ್ಲ ನಾನು ಯಾವುದೇ ತಪ್ಪು ಮಾಡಲಿಲ್ಲ ಅಂದ್ರೂ ಕೂಡ ಆ ಚಿಚ್ಚುಕಾಗಿ ಎಲ್ರೂ ಮುಂದ್ಗಡೆ ನಾಟಕ ಮಾಡಿ ನನ್ನ ವ್ಯಾಪಾರನ ಹಾಳು ಮಾಡ್ಬಿಡ್ತು ಸರಿ ಸರಿ ನೀನೇನು ಬೇಜಾರು ಮಾಡ್ಕೊಳ್ಬೇಡ ನಾಳೆ ನೀನು ಶಾಪ್ ಓಪನ್ ಮಾಡು ಆಮೇಲೆ ನಾನು ಬಂದು ಅಲ್ಲಿ ಎಲ್ಲ ನೋಡ್ಕೊತೇನೆ ಮರುದಿನ ಮಹಿಹದ್ದು ಬರುವಾಗ ಫುಡ್ ಇನ್ಸ್ಪೆಕ್ಟರ್ ಆದ ಕುಹುಬಾತುನ ಕರ್ಕೊಂಡು ಬಂತು ಫುಡ್ ಇನ್ಸ್ಪೆಕ್ಟರ್ ಕುಹುಬಾತು ತುಣಿ ಮಾಡಿರುವ ಜ್ಯೂಸನ್ನ ಹಾಗೇನೇ ಚಿಚು ಮಾಡಿರುವ ಜ್ಯೂಸನ್ನ ಕೂಡ ಹೋಗಿ ಚೆಕ್ ಮಾಡಿ ಹೇಳಿತು ಚಿಚು ನೀನು ಈ ಮ್ಯಾಂಗೋ ಜ್ಯೂಸಲ್ಲಿ ಕೆಮಿಕಲ್ನ ಮಿಕ್ಸ್ ಮಾಡಿ ಪಕ್ಷಿಗಳ ಪ್ರಾಣ ಜೊತೆ ನೀನು ಆಟ ಆಡ್ತಾ ಇದೆಯಾ ನಿನ್ನ ಜ್ಯೂಸ್ ಚೆನ್ನಾಗಿಲ್ಲ ಆದ್ರಿಂದ ಇವಾಗಲೇ ನಿನ್ನ ಅಂಗಡಿನ ನಾನು ಸೀಸ್ ಮಾಡ್ತೀನಿ ಹಾಗಂತ ಹೇಳಿತು ಆದ್ರಿಂದ ಅಂಗಡಿನ ಸೀಸ್ ಮಾಡಿದ್ರು ಆಮೇಲೆ ತುಣಿಯಲ್ಲಿ ಏನು ತಪ್ಪಿಲ್ಲ ಅಂತ ತಿಳ್ಕೊಂಡು ಪಕ್ಷಿಗಳು ಎಲ್ಲರೂ ಕೂಡ ನಮ್ಮನ್ನ ಕ್ಷಮಿಸ್ಬಿಡು ಅಂತ ಕ್ಷಮಾಪಣೆ ಕೇಳಿದ್ರು ಆ ದಿನದಿಂದ ಪುನಃ ಟುನಿಯ ವ್ಯಾಪಾರ ಚೆನ್ನಾಗಿ ನಡೀತಾ ಇತ್ತು ಟುನಿ ಸಂತೋಷವಾಗಿದ್ಲು ಒಳ್ಳೆ ಲಾಭನೂ ಅವಳಿಗೆ ಸಿಗ್ತಾ ಇತ್ತು ಒಂದ್ ಕಾಲದಲ್ಲಿ ಒಂದು ಅಡವಿಯಲ್ಲಿ ಟುನಿ ಅನ್ನುವ ಗುಬ್ಬಚ್ಚಿ ಇತ್ತು ಅದು ವ್ಯವಸಾಯ ಮಾಡಿಕೊಂಡು ಅದರ ಸಿಗೋ ಹಣದಲ್ಲಿ ಎರಡು ಮಕ್ಕಳನ್ನ ನೋಡ್ಕೊಳ್ತಿತ್ತು ಅವರ ಹೊಲದಲ್ಲೇ ಅವರಿಗೊಂದು ಚಿಕ್ಕ ಮನೆ ಇತ್ತು ಮಕ್ಳೇ ಈ ವರ್ಷ ನಮ್ಮ ಹೊಲದಲ್ಲಿ ಕಲ್ಲಂಗಡಿ ಹಣ್ಣು ಚೆನ್ನಾಗಿ ಬಂದಿದೆ ನೋಡಿದ್ರೆ ಒಳ್ಳೆ ಲಾಭ ಸಿಗೋ ತರಾನೇ ಇದೆ ಹೌದಮ್ಮ ಒಳ್ಳೆ ಫಲ ಸಿಕ್ಕಿದೆ ಅಂತ ಕಲ್ಲಂಗಡಿ ಹಣ್ಣು ಚೆನ್ನಾಗಿ ಬಂದಿದೆ ನಿನಗೆ ಒಳ್ಳೆ ಲಾಭ ಸಿಗುತ್ತೆ ಅಮ್ಮ ಹ್ಮ್ ನಾನು ಕಲ್ಲಂಗಡಿ ಹಣ್ಣುಗಳನ್ನ ತಗೊಂಡು ಮಾರ್ಕೆಟ್ಗೆ ಹೋಗ್ತೀನಿ ಬುಜ್ಜಿ ನೀನ ತಂಗಿನ ಚೆನ್ನಾಗಿ ನೋಡ್ಕೊ ಅಮ್ಮ ಹಾಗೆ ಟುನಿ ಗುಬ್ಬಚ್ಚಿ ಹೊಲಕ್ಕೆ ಹೋಗಿ ಒಂದೊಂದು ಕಲ್ಲಂಗಡಿ ಹಣ್ಣನ್ನು ತಗೊಂಡು ಅವಳ ಗಾಡಿಯಲ್ಲಿ ತುಂಬಿಸಿದ್ಲು ಆಮೇಲೆ ಆ ಹಣ್ಣುಗಳನ್ನ ತಗೊಂಡು ಮಾರ್ಕೆಟ್ಗೆ ಹೋಗಿ ವ್ಯಾಪಾರ ಮುಗಿಸ್ಕೊಂಡು ಬಂದ್ಲೋ ಅಮ್ಮಾ ಏನಮ್ಮ ಇಷ್ಟ ಬೇಗ ಬಂದ್ಬಿಟ್ಟೆ ಬೇಸಿಗೆ ಕಾಲ ಅಲ್ವಾ ಅದಕ್ಕೆ ಕಲ್ಲಂಗಡಿ ಹಣ್ಣೆಲ್ಲ ಬೇಗ ವ್ಯಾಪಾರ ಆಯ್ತು ನಾಳೆ ಇನ್ನು ಸ್ವಲ್ಪ ಜಾಸ್ತಿ ತಗೊಂಡು ಹೋಗ್ಬೇಕು ಅಮ್ಮ ಹಾಗಾದ್ರೆ ನನಗೆ ಐಸ್ ಕ್ರೀಮ್ ತಗೊಂಡ್ ಬರ್ತೀಯಾ ಹ್ಞೂ ಖಂಡಿತ ಕೊಡಿಸ್ತೀನಿ ಚಿನಿ ಅಮ್ಮ ನಮ್ಮ ಮನೇನ ಸರಿ ಮಾಡ್ಕೊಳ್ಬೇಕಮ್ಮ ನೋಡು ಮೇಲೆ ಹಂಚೆಲ್ಲ ಒಡೆದು ಹೋಗಿದೆ ಇದು ಬೇಸಿಗೆ ಕಾಲ ಅನ್ನೋದ್ರಿಂದ ಬಿಸಿಲು ಬೀಳ್ತಾ ಇದೆ ಆದ್ರೆ ಪರವಾಗಿಲ್ಲ ಮನೆಯೊಳಗಡೆ ಇರ್ಬೋದು ಆದ್ರೆ ಮುಂದೆ ಬರೋದು ಮಳೆಗಾಲ ಅಲ್ವಾ ಅವಾಗ ಮನೆ ಹೀಗೇನೆ ಬುಜ್ಜಿ ನಾನು ಕೂಡ ಸುಮಾರು ದಿನದಿಂದ ಇದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀನಿ ಹೇಗೋ ಇವಾಗ ಕಲ್ಲಂಗಡಿ ಹಣ್ಣು ವ್ಯಾಪಾರ ನಡೀತಾ ಇದೆ ಅಲ್ವಾ ಅದ್ರಲ್ಲಿ ಸಿಗೋ ಹಣ ತೆಗ್ದಿಟ್ಟು ಎಲ್ಲ ಸರಿ ಮಾಡುವ ಹ್ಮ್ ಸರಿಯಮ್ಮ ಆದ್ರೆ ಬೇಗನೆ ಎಲ್ಲ ಮುಗಿಸ್ಬಿಡು ಹ್ಮ್ ಸರಿ ಬುಜ್ಜಿ ಸರಿ ಸರಿ ತಗೋ ಈ ಹಣ ತಗೊಂಡ್ ಹೋಗಿ ನಿನಗೂ ತಂಗಿಗೂ ಹೋಗಿ ಐಸ್ ಕ್ರೀಮ್ ತಗೊಂಡ್ಬಾ ಐ ಸೂಪರ್ ಸೂಪರ್ ಅಕ್ಕ ನನಗೆ ದೊಡ್ಡ ಐಸ್ ಕ್ರೀಮ್ ತಗೊಂಡ್ಬಾ ಹ್ಮ್ ಸರಿ ಚಿನ್ನಿ ಆದ್ರೆ ನೀನ್ ಕೂಡ ನನ್ನ ಜೊತೆ ಬಾ ಹಾಗೆ ಟುನಿಗುಬ್ಬಚ್ಚಿ ಮರುದಿನ ಕೂಡ ತೋಟಕ್ಕೆ ಹೋಗಿ ಕಲ್ಲಂಗಡಿ ಹಣ್ಣುಗಳನ್ನ ತಗೊಂಡು ಅಲ್ಲಿಂದ ಮಾರ್ಕೆಟ್ಗೆ ಹೋದ್ಲು ಈ ದಿನ ಕೂಡ ಕಲ್ಲಂಗಡಿ ಹಣ್ಣು ಎಲ್ಲ ಬೇಗ ವ್ಯಾಪಾರ ಆಯಿತು ಆದ್ರಿಂದ ತುಂಬಾನೇ ಸಂತೋಷ ಸಂತೋಷಪಟ್ಲು ಬುಜ್ಜಿ ಇಲ್ಲಿ ನೋಡಮ್ಮ ನಮಗಿವಾಗ ಹಣ ಸಿಕ್ಕಿದೆ ಮನೆ ಸರಿ ಮಾಡೋ ಕೆಲಸನ ನಾವು ನೋಡಬೇಕು ಹಾಗಾದ್ರೆ ಅಡವಿಗೆ ಹೋಗಿ ಮೊದಲು ಕಟ್ಟಿಗೆ ತಗೊಂಡು ಬರ್ಬೇಕಮ್ಮ ಹಾಗೇನೆ ಆ ಸಂತೆಗೆ ಹೋಗಿ ಹಗ್ಗ ಇನ್ನು ಕೆಲವು ವಸ್ತುಗಳನ್ನು ತಗೊಂಡು ಬರಬೇಕು ಹ್ಞೂ ಹಾಗಾದ್ರೆ ನೀನು ತಂಗಿ ಇಬ್ಬರು ಮಾರ್ಕೆಟ್ಗೆ ಹೋಗಿ ಬೇಕಾಗಿರೋ ವಸ್ತುಗಳನ್ನು ತಗೊಂಡು ಬನ್ನಿ ನಾನು ಹೋಗಿ ಅಡವಿಯಿಂದ ಸ್ವಲ್ಪ ಕಟ್ಟಿಗೆಗಳನ್ನು ತಗೊಂಡು ಬರ್ತೀನಿ ಹ್ಞೂ ಸರಿಯಮ್ಮ ಅಮ್ಮ ನನಗೆ ಐಸ್ ಕ್ರೀಮ್ ಬೇಕಮ್ಮ ಸರಿ ಚಿನ್ನಿ ಬುಜ್ಜಿ ಐಸ್ ಕ್ರೀಮ್ ಕೊಡ್ಸು ಹಾಗೆ ಟುನಿಗೂ ಬಚ್ಚಿ ಅಡವಿಗೂ ಬುಜ್ಜಿ ಚಿನ್ನಿ ಇಬ್ಬರು ಕೂಡ ಮಾರ್ಕೆಟ್ಗೂ ಹೋದ್ರು ಆದ್ರೆ ಪಾಪ ಅಡವಿಯಲ್ಲಿ ಎಷ್ಟೇ ಹುಡುಕದ್ರೋ ಅಡುಗೆ ಬೇಕಾಗಿರುವ ಕಟ್ಟಿಗೆಗಳು ಸಿಗ್ಲಿಲ್ಲ ಅನ್ನೋದ್ರಿಂದ ಟುನಿ ತುಂಬಾ ಬೇಜಾರಿಂದ ಮನೆಗೆ ವಾಪಸ್ ಬಂದ್ಲು ಅಮ್ಮಾ ಎಲ್ಲಮ್ಮ ಕಟ್ಟಿಗೆ ನಾನು ಅಡವಿ ಇಡೀ ಕೂಡ ಸಿಗ್ಲಿಲ್ಲ ಬುಜ್ಜಿ ನಾಳೆನಾದ್ರೂ ಹೋಗಿ ಹೇಗಾದ್ರೂ ತಗೊಂಡ್ಬರ್ತೀನಿ ಆ ದಿನ ರಾತ್ರಿ ಇದ್ದಕ್ಕಿದ್ದಂತೆ ಭಯಂಕರವಾದ ಮಳೆ ಅವರ ಮನೆಯ ಹಂಚೆಲ್ಲ ಹೋಗಿರೋದ್ರಿಂದ ಮನೆಯೊಳಗಡೆ ಮಳೆ ನೀರು ಸುರಿತಾ ಇತ್ತು ಅವರೆಲ್ಲರೂ ಕೂಡ ಒಂದು ಮೂಲೆಯಲ್ಲೇ ನಿಂತ್ಕೊಂಡಿದ್ರು ಆದ್ರೆ ಸ್ವಲ್ಪ ಸಮಯದಲ್ಲೇ ಮಳೆ ತುಂಬಾ ಜೋರಾಗಿ ಹೊಡೆದಾಗ ಅವ್ರ ಮನೆನೇ ಬಿದ್ದೋಯ್ತು ಹಾಗೆ ಮಳೆಯಲ್ಲಿ ಅವರಿಬ್ರು ಒದ್ದೆ ಆಗ್ತಾ ಇದ್ರು ಆವಾಗ ಟೊನೆ ಗುಬ್ಬಚ್ಚಿ ಚಿಚು ಕಾಗೆಯ ಮನೆಗೆ ಹೋಯ್ತು ಚಿಚು ಈ ಮಳೆಯಲ್ಲಿ ನಮ್ಮನೆ ಬಿದ್ದೋಯ್ತು ಮಕ್ಕಳು ಮಳೆಯಲ್ಲಿ ಒದ್ದೆ ಆಗ್ತಾ ಇದ್ದಾರೆ ಇವತ್ತೊಂದಿನ ಮಾತ್ರ ಮನೆಯಲ್ಲಿ ಸ್ವಲ್ಪ ಜಾಗ ಕೊಡ್ತೀಯಾ ಹ್ಮ್ ಅರ್ಧರಾತ್ರಿಯಲ್ಲಿ ನಿದ್ದೆ ಹಾಳು ಮಾಡಿದು ಮಾತ್ರ ಅಲ್ಲದೆ ಜಾಗ ಬೇಕಾ ಜಾಗ ಅದೆಲ್ಲ ಏನೂ ಕೊಡಕ್ಕಾಗಲ್ಲ ಮೊದ್ಲಿಂದ ಹೋಗೋ ತುಂಬಾ ಬೇಜಾರಿಂದ ಟುನಿ ಚೋಟುವಿನ ಮನೆಗೆ ಹೋಯ್ತು ಆದ್ರೆ ಚೋಟುಗಿಳಿ ಕೂಡ ತನ್ನ ಮನೆಯಲ್ಲಿ ಜಾಗ ಇಲ್ಲ ಅಂತ ಟುನಿನ ಹೊರಗಡೆ ಕಳಿಸ್ಬಿಡ್ತು ಆದ್ರಿಂದ ಪಾಪ ಟುನಿಗುಬ್ಬಚ್ಚಿ ಹಾಗೂ ಅವಳ ಮಕ್ಕಳು ಮಳೆಯಲ್ಲೇ ನಿಂತ್ಕೊಂಡಿದ್ರು ಆವಾಗ ಮಳೆ ಇನ್ನೂ ಜಾಸ್ತಿಯಾಗಿರೋದ್ರಿಂದ ಒಂದು ಕಲ್ಲಂಗಡಿ ಹಣ್ಣು ನೀರಲ್ಲಿ ಹೊಡ್ಕೊಂಡು ಬರ್ತಿತ್ತು ಟುನಿಗುಬ್ಬಚ್ಚಿ ಮಳೆ ನೀರಿಂದ ಆ ಕಲ್ಲಂಗಡಿ ಹಣ್ಣನ್ನ ಹೊರಗಡೆ ತಗೊಂಡ್ ಬಂದ್ಲು ನೀವು ಯಾಕೆ ಮಳೆಯಲ್ಲಿ ಒದ್ದೆ ಆಗ್ತಾ ಇದ್ದೀರಾ ಏನಾಯ್ತು ಹಾ ಯಾರ್ ನೀನು ಹೇಗ್ ಮಾತಾಡ್ತಾ ಇದ್ಯಾ ನಾನು ಮಾಂತ್ರಿಕ ಕಲ್ಲಂಗಡಿ ಹಣ್ಣು ನಿಮ್ಮ ಹೊಲದಲ್ಲೇ ಬಂದೆ ಆವಾಗ ಟುನಿಗುಬ್ಬಚ್ಚಿ ಅವಳ ಮನೆ ಬಿದ್ದೋಗಿದ್ದು ಆಮೇಲೆ ಎಲ್ಲರತ್ರ ಸಹಾಯ ಕೇಳಿದ್ರು ಕೂಡ ಯಾರೂ ಸಹಾಯ ಮಾಡಲಿಲ್ಲ ಆದ್ರಿಂದ ಬೇರೆ ದಾರಿ ಇಲ್ಲದೆ ನಾವು ಹೀಗೆ ನಿಂತ್ಕೊಂಡಿದ್ದೀವಿ ಅಂತ ಆ ಮಾಂತ್ರಿಕ ಕಲ್ಲಂಗಡಿ ಹಣ್ಣಿನ ಹತ್ರ ಎಲ್ಲ ವಿಷಯ ಹೇಳಿದ್ಲು ಟುನಿ ನಿನ್ನಿಂದಾನೇ ನಾನು ಇಷ್ಟು ದೊಡ್ಡದಾಗಿ ಬೆಳೆದಿರೋದು ನಿನ್ನ ಮಕ್ಕಳನ್ನ ನೋಡ್ಕೊಳ್ತಾರನೆ ನೀನು ಎಲ್ಲ ಕಲ್ಲಂಗಡಿ ಹಣ್ಣುಗಳನ್ನ ನೋಡ್ಕೊಂಡಿದ್ಯಾ ನೀನೇನು ಬೇಜಾರು ಮಾಡ್ಕೊಳ್ಬೇಡ ನಿನ್ನ ಮಕ್ಕಳೊಂದಿಗೆ ಸ್ವಲ್ಪ ಹೊತ್ತು ನನ್ನೊಳಗಡೆನೇ ಇರ್ಬೋದು ಮಳೆ ನಿಂತ ಮೇಲೆ ಹೊರಗಡೆ ಬಂದರೆ ಸಾಕು ಆವಾಗ ಟುನಿಗುಬ್ಬಚ್ಚಿ ಹಾಗೂ ಮಕ್ಕಳು ಆ ಕಲ್ಲಂಗಡಿ ಹಣ್ಣು ಮನೆಯೊಳಗಡೆ ಹೋಗ್ಬಿಟ್ರು ಅಲ್ಲಿ ಮಳೆ ತೊಂದರೆ ಯಾವುದೇ ಇಲ್ಲ ತುಂಬ ಬಿಸಿಯಾಗಿ ಚೆನ್ನಾಗಿತ್ತು ಆದ್ರಿಂದ ಅವರೆಲ್ಲರೂ ಕೂಡ ಆ ಕಲ್ಲಂಗಡಿ ಒಳಗಡೆನೆ ವಾಸ ಮಾಡ್ತಾ ಇದ್ರು ಮಳೆಯೆಲ್ಲ ಕಮ್ಮಿ ಆದ್ಮೇಲೆ ಹೊರಗಡೆ ಬಂದು ಅವರಿಗೋಸ್ಕರ ಒಂದು ಒಳ್ಳೆ ಮನೆನ ಕಟ್ಕೊಂಡು ಸಂತೋಷವಾಗಿ ಬಾಳ್ತಾ ಇದ್ರು